ಸಂಸದೆ ಸುಮಲತಾ ಅಂಬರೀಶ್ ಅವರ ಕುರಿತ ಈವರೆಗಿನ ಅತಿ ದೊಡ್ಡ ಸುದ್ದಿಯನ್ನ ನಿಮ್ಮ ಪವರ್ ಟಿವಿ ಬ್ರೇಕ್ ಮಾಡ್ತಾ ಇದೆ. ಎಸ್, ಮಂಡ್ಯ ಅಖಾಡದ ಸ್ಫೋಟಕ ರಹಸ್ಯ ಪವರ್ ಟಿವಿಯಲ್ಲಿ ಮಾತ್ರ ರಿವೀಲ್ ಆಗ್ತಾ ಇದೆ. ಪವರ್ ಟಿವಿಯಲ್ಲಿ ಮಾತ್ರ ಈ ಎಕ್ಸ್ಕ್ಲೂಸಿವ್ ಸ್ಟೋರಿ. ಸುಮಲತಾ ಅಂಬರೀಶ್ ಅವರ ಕುರಿತ ಈವರೆಗಿನ ಅತಿ ದೊಡ್ಡ ಸುದ್ದಿ ಇದು. ಮಂಡ್ಯ ಅಖಾಡದ ಸ್ಫೋಟಕ ರಹಸ್ಯವನ್ನ ರಿವೀಲ್ ಮಾಡ್ತಾ ಇದೀವಿ ಪವರ್ ಟಿವಿಯಲ್ಲಿ ಮಾತ್ರ ಈ ಎಕ್ಸ್ಕ್ಲೂಸಿವ್ ಸ್ಟೋರಿ. ಎಸ್, ಏನದು ಹಾಗಾದ್ರೆ ಸುಮಲತಾ ಅಂಬರೀಶ್ ಅವರಿಗೆ ಸಂಬಂಧಪಟ್ಟಂತ ಎಕ್ಸ್ಕ್ಲೂಸಿವ್ ಸ್ಟೋರಿ? ಅಡಕತ್ರಿಗೆ ಸಿಕ್ಕಾಕೊಂಡಿದ್ದಾರ ಸುಮಲತಾ ಅಂಬರೀಶ್ ಯಾವ ವಿಚಾರದಲ್ಲಿ? ಎಸ್, ಯಾವುದೇ ಕಾರಣಕ್ಕೂ ಕೂಡ ನಾನು ಮಂಡ್ಯ ಕ್ಷೇತ್ರವನ್ನ ಬಿಟ್ಕೊಡೋದಿಲ್ಲ, ಮಂಡ್ಯದಿಂದ ನಾನು ನಿಂತ್ಕೊಂಡೇ ನಿಂತ್ಕೊಳ್ತೀನಿ, ಬಿಜೆಪಿ ಅವರು ಮಂಡ್ಯನ ಉಳಿಸ್ಕೊಳ್ಬೇಕು ಅಂತ ಸುಮಲತಾ ಮೇಡಮ್ ಹೇಳ್ತಾ ಇದ್ರು. ಆದ್ರೆ ಈಗಾಗಲೇ ಬಿಜೆಪಿಯನ್ನ ಸೇರಿದ್ದಾರೆ ಸಂಸದೆ ಸುಮಲತಾ ಅಂಬರೀಶ್. ಮಂಡ್ಯ ಟಿಕೆಟ್ಗಾಗಿ ಸಾಕಷ್ಟು ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ ಸಂಸದೆ ಸುಮಲತಾ. ಅವ್ರಿಗೆ ಮಂಡ್ಯ ಲೋಕಸಭಾ ಟಿಕೆಟ್ ಸಿಗೋದೇ ಡೌಟ್ ಆಗಿದೆ. ರಾಜ್ಯ ಬಿಜೆಪಿ ಮುಖಂಡರಿಂದಲೂ ಕೂಡ ಸುಮಲತಾ ಅವರು ದೂರ ಉಳ್ಕೊಂಡಿದ್ದಾರೆ, ಯಾರ ಜೊತೆನೂ ಕೂಡ ಒಳ್ಳೆಯ ವಿಶ್ವಾಸವನ್ನ ಉಳಿಸ್ಕೊಂಡಿಲ್ಲ. ಸ್ಥಳೀಯ ಬಿಜೆಪಿ ಮುಖಂಡರ ಸಿಟ್ಟಿಗೆ ಗುರಿಯಾಗಿದ್ದಾರೆ. ರಾಜ್ಯ ಬಿಜೆಪಿ ನಾಯಕರ ಗಮನಕ್ಕೆ ಬಾರದೆ ವರಿಷ್ಠನ ಭೇಟಿ ಮಾಡಿದ್ದಾರೆ, ಕೇಂದ್ರ ನಾಯಕರ ಬಳಿ ನೇರವಾಗಿ ಟಿಕೆಟ್ಗೆ ಪಟ್ಟಿಡ್ದು ಕೂತ್ಕೊಂಡಿದ್ದಾರೆ. ರಾಜ್ಯ ನಾಯಕರನ್ನ ಕಡೆಗಣನೆ ಮಾಡಿದ್ದೇ ಮುಳುವಾಯ್ತಾ. ಹಾಗಾದ್ರೆ ರಾಜ್ಯ ನಾಯಕರ ಅಭಿಪ್ರಾಯದ ಲಿಸ್ಟ್ನಿಂದ ಸುಮಲತಾ ಅವರು ಔಟ್ ಆಗಿದ್ದಾರೆ, ಹೊರಗಡೆ ಇದ್ದಾರೆ. ಸಂಭಾವ್ಯರ ಪಟ್ಟಿ ಕೇಂದ್ರಕ್ಕೆ ರಾಜ್ಯ ನಾಯಕರೇ ಕಳಿಸ್ಬೇಕು, ಪದೇ ಪದೇ ಕೇಂದ್ರ ನಾಯಕರನ್ನ ಭೇಟಿ ಮಾಡ್ತಾ ಇದ್ದಾರೆ ಸುಮಲತಾ ಅವರು. ಸ್ವಾಭಿಮಾನಿಯ ಈ ನಡೆಯಿಂದ ಸ್ಥಳೀಯ ಬಿಜೆಪಿ ನಾಯಕರು ಗರಂ ಆಗಿದ್ದಾರೆ. ಹೌದ್ರಿ, ಯಾರಿಗ್ ತಾನೇ ಕೋಪ ಬರೋದಿಲ್ಲ ಹೇಳಿ? ಸುಮಲತಾ ಅವ್ರಿಗೆ ಟಿಕೆಟ್ ಸಿಗೋದಕ್ಕೆ ಯಾಕೆ ಡೌಟು ಅಂತಂದ್ರೆ, ಅವರು ಈಗ ಬಿಜೆಪಿಗೆ ಬೆಂಬಲವನ್ನ ಸೂಚಿಸಿಕೊಂಡು ಬಿಜೆಪಿಯಿಂದ ಗುರುತಿಸ್ಕೊಂಡಿದ್ದಾರೆ, ಬಿಜೆಪಿಯಿಂದ ಟಿಕೆಟ್ ಬೇಕು ಅಂತ ಕೇಳ್ತಾ ಇದ್ದಾರೆ ಅಲ್ವಾ? ಆದ್ರೆ ಸಂಭಾವ್ಯರ ಪಟ್ಟಿಯನ್ನ ಇಲ್ಲಿಂದಲೇ ಕಳಿಸ್ಬೇಕು, ರಾಜ್ಯದಿಂದಲೇ ಕಳಿಸ್ಬೇಕು. ರಾಜ್ಯ ನಾಯಕರನ್ನ ಕಡೆಗಣಿಸ್ತಾ ಇದ್ದಾರೆ, ರಾಜ್ಯ ನಾಯಕರ ಜೊತೆ ಒಂದಿವಸನ ಚರ್ಚೆ ಮಾಡಿಲ್ಲ ಕೂತ್ಕೊಂಡು. ಅವರು ಮಂಡ್ಯ ಬಿಜೆಪಿ ಅಭ್ಯರ್ಥಿಯಾಗಿ ಸ್ಪರ್ಧಿಸೋದಕ್ಕೆ ಪಟ್ಟಿಡ್ದಿದ್ದಾರೆ, ಬಿಜೆಪಿ ಹೈಕಮಾಂಡ್ ನಾಯಕರನ್ನ ಭೇಟಿಯಾಗಿ ಮಾತನಾಡಿದ್ದಾರೆ, ಇದ್ರ ಬಗ್ಗೆ ಮೋದಿ ಅವರನ್ನ ಭೇಟಿ ಮಾಡಿದ್ದಾರೆ. ಸ್ಥಳೀಯ ನಾಯಕರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಬೇಕಲ್ವಾ ಫಸ್ಟು. ಆದ್ರೆ ಆ ಕೆಲಸವನ್ನ ಸುಮಲತಾ ಅವರು ಮಾಡಿಲ್ಲ. ನಮ್ಮ ಪ್ರತಿನಿಧಿ ದೀಪಾ ಇದ್ರ ಬಗ್ಗೆ ಮಾಹಿತಿಯನ್ನ ನೀಡ್ತಾರೆ. ಗುಡ್ ಮಾರ್ನಿಂಗ್ ದೀಪಾ. ಸದ್ಯ ಸುಮಲತಾ ಅಂಬರೀಶ್ ಮಂಡ್ಯ ಕ್ಷೇತ್ರದಿಂದ ನನಗೆ ಬಿಜೆಪಿ ಟಿಕೆಟ್ ಬೇಕೇ ಬೇಕು ಅಂತ ಹೇಳ್ತಾ ಇದ್ರು, ಕಾನ್ಫಿಡೆನ್ಸ್ ಇದೆ ನನಗೆ ಅಂತ ಕೂಡ ಹೇಳ್ತಾ ಇದ್ರು. ಆದ್ರೆ ಸುಮಲತಾ ಅವರ ಒಂದಷ್ಟು ನಡೆ ಇದೆಯಲ್ಲ, ಅದು ಸ್ಥಳೀಯ ಬಿಜೆಪಿ ನಾಯಕರ ಕೋಪಕ್ಕೆ ಅಥವಾ ಒಂದ್ ರೀತಿ ಅಸಮಾಧಾನಕ್ಕೆ ಕೂಡ ಕಾರಣ ಆಗಿದೆ. ಸೊ ಹಾಗಾಗಿ ಬಿಜೆಪಿ ಟಿಕೆಟ್ ಸಿಗೋ ಡೌಟ್ ಅಂತ ಹೇಳಾಗ್ತಾ ಇದೆ, ಏನ್ ಹೇಳ್ತೀರಿ? ಸಿಂಧೂರ ನಿಜ, ಎಲ್ಲೊಂದ್ ಕಡೆ ರಾಜ್ಯ ರಾಜಕೀಯದಲ್ಲಿರುವಂತಹ ಪ್ರಮುಖ ನಾಯಕರುಗಳು ಬೊಮ್ಮಾಯಿ ಆಗಿರ್ಬಹುದು, ಯಡಿಯೂರಪ್ಪ ಆಗಿರ್ಬಹುದು, ಅವರೇ ಅಲ್ಟಿಮೇಟ್ ಅನ್ನುವಂತಹದ್ದು ರಾಜ್ಯದಲ್ಲಿರುವಂತಹ ಬಿಜೆಪಿ ನಾಯಕರ ಅಭಿಪ್ರಾಯ. ಆದ್ರೆ ಸುಮಲತಾ ವಿಚಾರದಲ್ಲಿ ಇವ್ರು ಯಾರೂ ಕೂಡ ಇಲ್ಲ ಅನ್ನುವಂತಹದ್ದನ್ನ ಸುಮಲತಾ ಅವರೇ ಸ್ಪಷ್ಟ ಮಾಡ್ಕೊಂಡಿದ್ದಂಗಿದ್ದಾರೆ. ಪದೇ ಪದೇ ಹೈಕಮಾಂಡ್ನ ಭೇಟಿ ಆಗ್ತಿದ್ದಾರೆ, ಪದೇ ಪದೇ ಅಲ್ಲಿ ಟಿಕೆಟ್ ವಿಚಾರವಾಗಿ ಚರ್ಚೆ ಮಾಡ್ತಿದ್ದಾರೆ. ಸ್ಥಳೀಯ ನಾಯಕರು ಅನ್ಕೊಂಡವ್ರನ್ನ ಯಾರನ್ನು ಕೂಡ ಅವರು ಇಲ್ಲಿಯವರಿಗೆ ಸಂಪರ್ಕ ಮಾಡುವಂತಹ ಕೆಲಸ ಆಗ್ಲಿ ಅಥವಾ ಟಿಕೆಟ್ ವಿಚಾರವಾಗಿ ಚರ್ಚೆ ಮಾಡುವಂತಹ ಕೆಲಸವಾಗಿ ಮಾಡಿಲ್ಲ. ಹಾಗಾಗಿ ಇದು ಸ್ಥಳೀಯ ನಾಯಕರ ಕೆಂಗಣ್ಣಿಗೆ, ಅವರ ಒಂದು ಸಿಟ್ಟಿಗೆ ಗುರಿ ಕಾರಣ ಆಗಿರುವಂತಹದ್ದು. ಜೊತೆಗೆ ಮಂಡ್ಯ ಲೋಕಸಭಾ ಕ್ಷೇತ್ರ ಏನಿದೆ ಅದು ಸಿಗುತ್ತೆ ಅನ್ನುವಂತಹದ್ದು ಅದು ಸ್ಪೆಷಲಿ ಸುಮಲತಾ ಅವರಿಗೆ ಯಾವುದೇ ರೀತಿಯಾದಂತಹ ಒಂದು ಸುಳಿವು ಕೂಡ ಇಲ್ಲ. ಯಾಕಂದ್ರೆ ಕುಮಾರಸ್ವಾಮಿ ಅವರು ಶತಾಯ ಗತಾಯ ಪ್ರಯತ್ನ ಪಟ್ಟು ಏನಾದ್ರೂ ಮಾಡಿ ಮಂಡ್ಯವನ್ನ ತಮ್ಮ ತೆಕ್ಕೆಗೆ ತೆಗೆದುಕೊಳ್ಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಪ್ರಯತ್ನ ಅಂತೂ ಮಾಡಿದ್ದಾರೆ. ಬಹುತೇಕವಾಗಿ JDSಗೆ ಆ ಕ್ಷೇತ್ರ ಹೋಗುತ್ತೆ, ಅಲ್ಲಿ JDS ಅಭ್ಯರ್ಥಿನೇ ಸ್ಪರ್ಧೆ ಮಾಡ್ತಾರೆ ಅನ್ನುವಂತಹದ್ದು ಕೂಡ ಸ್ಪಷ್ಟ ಆಗ್ತಾ ಇದೆ. ಆದ್ರೆ ಈ ಬೆನ್ನಲ್ಲೇ ಸುಮಲತಾ ಅವರ ಈ ನಡೆಗಳೇನಿದೆ ಅದು ಇಲ್ಲಿನ ನಾಯಕರ ಕೆಂಗಣ್ಣಿಗೆ ಗುರಿಯಾಗಿದೆ. ಹಾಗಾಗಿ ಅವರು ಒಂದಿಷ್ಟು ನಿರ್ಧಾರಗಳನ್ನು ಕೂಡ ತೆಗೆದುಕೊಂಡಿದ್ದಂಗಿದ್ದಾರೆ. ಅಂದ್ರೆ ಇಲ್ಲಿಂದ ಏನು ಒಂದಿಷ್ಟು ಜನರನ್ನ ಅಂದ್ರೆ ಸಂಭಾವ್ಯ ಅಭ್ಯರ್ಥಿಗಳ ಪಟ್ಟಿಯನ್ನ ಕಳಿಸೋದಿಕ್ಕೆ ಅಥವಾ ಅಭಿಪ್ರಾಯವನ್ನ ಹೈಕಮಾಂಡ್ ಕೇಳುತ್ತೆ ಆಗ ಇವರ ಹೆಸರನ್ನ ಹೇಳ್ಬಾರ್ದು ಅನ್ನುವಂತಹ ನಿಟ್ಟಿನಲ್ಲಿ ಒಂದು ಚಿಂತನೆ ಅಂತದೊಂದು ಚರ್ಚೆ ನಡೆದಿದೆ ಅನ್ನುವಂತಹದ್ದು ಕೂಡ ಈಗ ಗೊತ್ತಾಗ್ತಾ ಇರುವಂತದ್ದು ಸಿಂಧೂರ. ಓಕೆ, ಧನ್ಯವಾದ ದೀಪ. ಇನ್ನು ಸುಮಲತಾ ಅವರ ವಿಚಾರದಲ್ಲಿ ಈಗ ಆಲ್ರೆಡಿ ಬಿಜೆಪಿ ಒಂದು ಆಂತರಿಕ ಸರ್ವೆಯನ್ನ ಕೂಡ ಮಾಡಿಸಿದೆ. ಆ ಆಂತರಿಕ ಸರ್ವೆನಲ್ಲಿ ಸುಮಲತಾ ಅವರು ಏನಾದ್ರೂ ಮಂಡ್ಯದಿಂದ ಕಂಟೆಸ್ಟ್ ಮಾಡಿದ್ರೆ ಈ ಬಾರಿ ಅನುಕಂಪದ ಅಲೆ ಇರ್ಬೋದು ಅಥವಾ ಸ್ವಾಭಿಮಾನದ ಅಲೆಯಲ್ಲಿ ಗೆದ್ದು ಬರೋದು ಕಷ್ಟ ಅಂತ ಆ ಸರ್ವೆ ರಿಪೋರ್ಟ್ ಹೇಳಿದೆ. ಹಾಗಾಗಿ ನೀವು ಹೊರಗೆ ನಿಂತ್ಕೊಂಡು ಬಿಜೆಪಿಗೆ ಸಪೋರ್ಟ್ ಮಾಡಿ ಅನ್ನುವಂಥ ಮಾತುಗಳನ್ನು ಬಿಜೆಪಿ ನಾಯಕರು ಹೇಳಿದ್ದಾರೆ ಅನ್ನುವಂಥ ಒಂದು ವಿಚಾರ, ನೋಡೋಣ ಏನಾಗುತ್ತೆ ಅಂತ. ಸೊ ಫೈನಲಿ ಬಹಳ ಬಹಳ ಕಷ್ಟ ಇದೆ ಸುಮಲತಾ ಅವ್ರಿಗೆ ಈ ಬಾರಿ ಟಿಕೆಟ್ ಸಿಗೋದು.